ಇನ್ನು ಅಂದಿನ ಗೃಹ ಸಚಿವ ಎಂ ಬಿ ಪಾಟೀಲ್ ಹಿಟ್ ಲಿಸ್ಟ್ ಅನ್ನ ಇಟ್ಕೊಂಡಿದ್ರು. ಮೈತ್ರಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದವರ ವಿರುದ್ಧ ಕೇಸ್ ಹಾಕುವಂತಹ ಸಂಚು ರೂಪಿಸಲಾಗಿತ್ತು ಅಂತ ಸಿಬಿಐಗೆ ಇಂಜಿನಿಯರ್ ವಿನೋದ್ ನಾಯಕ್ ಎಂಬುವರು ದೂರು ಕೊಟ್ಟಿದ್ರು. ಈ ವಿಚಾರವಾಗಿ ಎಂ ಬಿ ಪಾಟೀಲ್ ಈಗ ಸುದ್ದಿಗೋಷ್ಠಿ ನಡೆಸಿದ್ದಾರೆ, ಅದರ ನೇರ ಪ್ರಸಾರವನ್ನು ನೋಡೋಣ ಬನ್ನಿ. ಹಚ್ಕೊಂಡು ನಾನು ಮಾಡಿಸಿರ್ಬೇಕು ವಿಶ್ವಾಸನ, ಇಂಥ ಕೆಲಸ ನಾನು ಯಾವತ್ತೂ ನಾನು ಮಾಡಿಲ್ಲ. ಆ್ಯಂಡ್ ಐ ಆಮ್ ಹೇಳ್ತೀನಿ ಕೇಳಿ, ಇದನ್ನು ಅದನ್ನು ಎಸ್ ಪಿ ಕೇಳ್ಕೊಳ್ಳಿ. ಆದರೆ ನೀವು ಯಾರ ಮೇಲೆ ರಿಲೈ ಆಗ್ತಾ ಇದ್ದೀರಿ? ಒಬ್ಬ ಚೀಟರ್ ಮೇಲೆ, ಒಬ್ಬ ಮೋಸ ಮಾಡಿದ ಅವನ ಮೇಲೆ, ಫ್ರಾಡ್ ನನ್ನ ಮಗನ ಮೇಲೆ. ಎಂ ಬಿ ಪಾಟೀಲ್ ಒಂದು ನನಗೆ ವಾಲ್ಮೀಕಿ ಸ್ವಾಮಿಗಳ ಬಗ್ಗೆ ಗೌರವ ಇದೆ, ನನಗೆ ಲಂಬಾಣಿ ಸಮಾಜಗಳ ಬಗ್ಗೆ. ನನ್ನ ಮತಕ್ಷೇತ್ರದಲ್ಲಿ 50,000 ಲಂಬಾಣಿಸಿದ್ದಾರೆ, ಗೊತ್ತಾ ನಿಮಗೆ? ಅವರೆಲ್ಲರೂ ಅತ್ತಿನ ಕೇಳಿ ಸೇವಾಲ ಅಲ್ಲ ಹಿಡ್ಕೊಂಡು ಎಲ್ಲ ನಾನೇ ಸೇವಾಲಾಲ್ ಜಯಂತಿನೂ ಕೂಡ ನಾನೇ ಡಿಕ್ಲೇರ್ ಮಾಡಿಸಿದ್ದು. ಲಂಬಾಣಿ ಸ್ವಾಮೀಜಿಯವರು ಬಗ್ಗೆ ನನ್ನ ಗೌರವ ಇದೆ, ನಾ ವಾಲ್ಮೀಕಿ ಸ್ವಾಮೀಜಿ ಅವ್ರ ಬಗ್ಗೆ ಗೌರವ ಇದೆ. ಉಮೇಶ್ ಜಾಧವ್ ಪಾಪ ಅವನು ಅವರೇನು ನನಗೆ ಅವ್ನು ಏನು ನನಗೇನು ಸಂಬಂಧ ಇದೆ ಇದು ದಟಿ ಟಾಕ್ ಇದು? ಉಮೇಶ್ ಜಾಧವ್ ಅವನು ಮೋಸ್ಟ್ಲಿ ಯಾರು ಲಂಬಾಣಿ ಇರಬೇಕು, ಅವನು ನಾಯಕ ಅಂದ್ರೆ ಮೋಸ್ಟ್ಲಿ ಏನೋ ಲಂಬಾಣಿ ಇರಬೇಕು. ಅವನ ಬಿಜಾಪುರದವನು ನಾಯಕ ಇರಬೇಕು, ನನಗೆ ಗೊತ್ತಿಲ್ಲ ಮಾತ್ರ ಹೇಳ್ತೀನಿ ನಾನು. ಹೌದಾ? ನನ್ಗೆ ಗೊತ್ತಿಲ್ಲ ನಾಯಕ ಅಂದ್ಮೇಲೆ ಅವನು ಸರ್ ಲೈಕ್ ಯೂಶ್ವಲಿ ನಮ್ಮಲ್ಲಿ ಲಂಬಾಣಿನಾಗ ನಾಯಕ ರಾಠೋಡ ಹಿಂಗೆಲ್ಲ ಬರ್ತವೆ. ಸೊ ಆದರೆ ಒಂದು ದಯವಿಟ್ಟು ಒಂದು ಹೇಳ್ತೀನಿ ಸುವರ್ಣ ನ್ಯೂಸ್ ಅವರಿಗೆ, ಫಸ್ಟ್ ಆಫ್ ಆಲ್ ನನಗೂ ಇದಕ್ಕೂ ಏನು ಸಂಬಂಧ, ನನಗೆ ಯಾರು ಎಂಥ ಭಾಳ. ಈಗ ನೀವೇ ಯಾರೋ ಒಂದು ಪಿಟಿಷನ್ ಕೊಟ್ಟರೆ ಮೀಡಿಯಂದ ಸರ್ ಹುಡುಗಿ ಯಾರಿಗೂ ಮೋಸ ಮಾಡಿದಾರಂದ್ರೆ ಐ ರೆಫರ್ ಇಟ್ ಟು ದ ಆಸ್ ಎ ಹೋಮ್ ಮಿನಿಸ್ಟರ್ ಇರ್ಬೋದು, ಆಸ್ ಎಮ್ ಎಲ್ ಎ ಇರ್ಬೋದು, ಎಕ್ಸ್ ಎಮ್ ಎಲ್ ಎ ಇರ್ಬೋದು, ಯಾರೇ ಇರ್ಬೋದು, ನನಗೆ ಸಂಬಂಧಿಸಿದ ನೋಡಿದ್ರೆ ಅಂತ ಬಂದಿದ್ದಾರೆ. ಇದ್ರ ಬಗ್ಗೆ ತಾವು ವೆರಿಫೈ ಮಾಡಿ ತೆಗೆದುಕೊಳ್ಳಿ. ನಮ್ಮ ಆಫೀಸಿಂದ ನನ್ನ ಕಡೆ ಬಂದಾಗ, ಅವ್ರು ಬಂದಾಗ ಅವರಿಗೆ ನಾನು ಪಿ ಎಸ್ ಹತ್ರ ಕಳಿಸಿದೆ, ಪಿ ಎಸ್ ಅವರು ಅಲ್ಲಿ ಕಳಿಸಿದ್ದಾರೆ, ಅವರು ಅಲ್ಲಿ ಎಫ್ ಐ ಆರ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅವನು ಅವನು ಒಂದು ಏನೋ ಡಿಫೆನ್ಸ್ಗೆ ನನ್ನ ಮೋಸ್ಟ್ಲಿ ಹಣ ವಸೂಲಾತಿಗೆ ಎಲ್ಲ ಕಾರ್ ತೊಗೊಂಡಿದ್ದಂತ ಅವ್ನು ನನಗೇನ ಹೇಳಿದ್ರು. ಆ ಹುಡುಗ ಇವರೇನದಾರಲ್ಲ ಒಂದು ಲೈನ್ ಮನ್ಗಳ ಕಡೆಯಿಂದ ಕಾರ್ ತೊಗೊಂಡಿದ್ದಂತೆ ಅವನು, ಅದೇನೋ ಇದೆ, ಅದು ನನಗೆ ಗೊತ್ತಿಲ್ಲ. ಐ ಡೋಂಟ್ ನೋಟ್ ಗೋ ಇನ್ ಟು ಡೀಟೇಲ್ಸ್. ಯು ಬೆಟರ್ ಆಸ್ ದ ಆಫೀಸರ್ಸ್, ಆ ಎಸ್ ಪಿ ಕೇಳಿ ಏನಾಗಿದೆ ಅಂತ ಕೇಳ್ಕೊಳ್ಳಿ, ಅಥವಾ ಅಲ್ಲಿ ಆಫೀಸರ್ಸ್ ಇರೋದಲ್ಲ ಚಿಕ್ಕಬಳ್ಳಾಪುರ ಅವ್ರು ಕೇಳಿ. ನನ್ನಂತ 1,000 ಕೇಸಸ್ ಬರ್ತಿರ್ತಾವೆ, ನಾನು ಕಳಿಸಿದ್ರೆ ರೆಫರ್ ಮಾಡಿರ್ತೀನಿ. ಆದರೆ ನಾ ಯಾವತ್ತೂ ಕೂಡ ಆಮೇಲೆ ಒಂದೇದ್ದು, ನಾನು ಗೃಹ ಸಚಿವನಿದ್ದಾಗ ಇಂಟೆಲಿಜೆನ್ಸ್ ಇರೋದು ಯಾರ ಕಡೆ? ಮುಖ್ಯಮಂತ್ರಿ ಕಡೆ. ಈ ವಿಷಯ ಬಂದಿದೆ, ನಂದೇ ಫೋನ್ ಟ್ಯಾಪ್ ಮಾಡಿ ಅಂತ ಹಾಕಿದ್ದೆ ನೀವು, ಭೀಮಾಶಂಕರ್ದು ನಮ್ಮ ಹಿರೇಮಠದ ಫೋನ್ ಟ್ಯಾಪ್ ಆಗಿದೆ, ಸುವರ್ಣ ನ್ಯೂಸ್ನಾಗ ದೊಡ್ಡ ದೊಡ್ಡ ಹಾಕಿದ್ರಿ. ಮತ್ತೀಗ ನಾನು ಇದನ್ನ ಇಂಟೆಲಿಜೆನ್ಸ್ಗೆ, ನನ್ನ ಕಡೆ ಇಂಟೆಲಿಜೆನ್ಸ್ ಇದೆಯಾ? ಇಂಟೆಲಿಜೆನ್ಸ್ ಇರೋದು ಯಾರದೇ? ಮುಖ್ಯಮಂತ್ರಿಗಳ ಕಡೆ. ಅವರು ಭಾಳ ಸಮರ್ಥರಿದ್ದರು ಕುಮಾರಸ್ವಾಮಿ ಅವರು, ಇಂಟೆಲಿಜೆನ್ಸ್ ನಿಭಾಯಿಸಾಕ, ಇದು ಮಾಡಾಕ, ಕಣ್ಣಿಡಕ್ಕೆ, ಕಾವಲು ಮಾಡಾಕ, ಸಮ್ಮಿಶ್ರ ಸರ್ಕಾರ ಕಾವಲು ಮಾಡಾಕ ಏನು. ಅದಕ್ಕೆ ದಯವಿಟ್ಟು ಪ್ಲೀಸ್ ಇದನ್ನ ಈ ತರ ವೆರಿಫಿಕೇಶನ್ ಮಾಡಲು ಹಾಕ್ಬೇಡಿ. ನಾವು ಒಂದೇ ರಿಕ್ವೆಸ್ಟ್ ಮಾಡ್ಕೋತೀನಿ, ಹಿಂದೆ ಒಂದ್ಸಲ ನಮ್ಮ ಅಮೆರಿಕಾ ಕಳಿಸಿಬಿಟ್ಟಿದ್ರಿ ಸರ್, ಶಾಶ್ವತವಾಗಿ ಅಮೆರಿಕಾ ಅಮೆರಿಕಾ ಅಂತೇಳಿ. ನಾನೆಲ್ಲ ಬೇಡಿ ಸಂಸ್ಥೆ ಗೀವಸ್ಥೆ ಎಲ್ಲ ನಂದೆಲ್ಲ ಆಸ್ತಿ ಪಾಸ್ತಿ ಬಿಟ್ಟು ನಾನು ಅಮೆರಿಕಾಗೆ ಹೋಗಲ್ಲ, ಅಲ್ಲಿ ಹೋಗಿ ನಾನು ಕ್ಯಾಬ್ ಡ್ರೈವರ್ ಆಗಲ್ಲ, ನಾನಲ್ಲಿ ಅಮೆರಿಕಾದಾಗ ಟ್ಯಾಕ್ಸಿ ಹೊಡಿಲ್ಲ, ನಾನು ಹೋಗಿ ಅಲ್ಲಿ ಅಮೆರಿಕಾದ ಟ್ಯಾಕ್ಸಿ ಹೊಡಿ ಕೆಲಸ ಆಗ್ತದಾ? ಸುಮ್ಮನೆ ಅದು EB-5 ನನ್ನ ಮಗ ಏನು ಇವತ್ತು ಹೇಳ್ತಾ ಇದ್ದೀನಿ ಅದನ್ನು ಕೂಡ ಹೇಳ್ತೇನೆ. ನನ್ನ ಮಗ EB-5 ಅಪ್ಲೈ ಮಾಡಿರುವಂಥದ್ದು, $5,00,000 ಹಾಕಿದರೆ ಅವನಿಗೆ ಅವನ ಅಲ್ಲೇ ಕಲ್ತು ಬಂದಿದ್ದಾನೆ, ಅಲ್ಲಿ ಬಂದರೆ ಅವನಿಗೆ ರೆಸಿಡೆನ್ಸಿ ಸಿಗ್ತದೆ. ಅದು ಸಿಗುವಾಗ ಯಾರಿಗೆ ಸಿಗ್ತದೆ? ಅವನ ಹೆಂಡ್ತಿ, ಅವನ ಮದುವೆ ಆಗಿಲ್ಲ, ಅವನ ಹೆಂಡ್ತಿ ಅವನ ಮಕ್ಕಳಿಗೆ, ಅವನ ಬ್ರದರ್ಗೆ ಸಿಕ್ಕಲ್ಲ, ಇನ್ನೊಬ್ಬ ಎಲ್ಡ್ಗರ್ ಬ್ರದರ್ ಇದ್ದಾನೆ, ಅವನ ತಾಯಿ ತಂದೆಗೆ ಸಿಕ್ಕಲ್ಲ. ಓನ್ಲಿ ಫಾರ್ ಹೀಸ್ ಇಮಿಡಿಯೇಟ್ ಫ್ಯಾಮಿಲಿ ಆಫ್ ಹೀಸ್, ಅವನ ಮಕ್ಕಳು, ಅವನ ಹೆಂಡ್ತಿ, ಅವನ ಮದುವೆ ಆಗಿಲ್ಲ, ಮದುವೆ ಆದಮೇಲೆ ಅವನ ಹೆಂಡ್ತಿ, ಮದುವೆ ಆದ್ಮೇಲೆ ಅವನ ಮಕ್ಕಳಿಗೆ. ನಮ್ಮೆಲ್ಲರನ್ನ ಅಮೆರಿಕಾ ನಮ್ಮ ಅಮೆರಿಕಾ ಕಳಿಸ್ಬಿಟ್ರಿ. ನಂದು ಬಿ ಎ ಡಿ ಸಂಸ್ಥೆ ಇದೆ, ಅವರ ಅಧ್ಯಕ್ಷ ಇದ್ದೀನಿ ನಾನು, ರಾಜಕೀಯದಾಗಿದ್ದೀರಿ, ಮದುವೆ ಅದೀನಿ, ಇನ್ನು ಮುಖ್ಯಮಂತ್ರಿ ಆಗ್ಬೇಕು ಕನಸು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಇನ್ನು ಇಟ್ಟು ಬೈಗೆ ಅಮೆರಿಕಾ ಕಳಿಸ್ಬಿಟ್ರೆ ಹೆಂಗ್ರಿ ನಮ್ಮನ್ನ? ಸುಮ್ಮನೆ ಅವ್ರಿಗೆ ಹೇಳ್ತಾ ಇದ್ದೀವಿ, ಸುಮ್ಮನೆ ಲೈಟರ್ ಲೈಟರ್ ವಿನ್ ಅಲ್ಲಿ ಆಗ್ಬಾರ್ದು, ಯಾಕೆ ಸಮರ್ಥರ ಇದ್ದೀವಿ ಆಗ್ತಿ ಒಂದು ಅಲ್ಲ ಬ್ಯಾಡ್ ಇಸ್ ವಿತೌಟ್ ವೆರಿಫಿಕೇಶನ್. ಅವಾಗೂ ಕೂಡ ಅದೇ ಹೇಳಿದೆ ನಾನು, ಸಿ ವಾಟ್ ಈಸ್ EB-5? ಹಿಂದೆ ಒಂದ್ಸಲ ನಮ್ಗೆ ಯಾವುದೋ ಒಂದು ಸೈಕಲ್ ರವಿ ಹಾಕಿದ್ರು, ಅದು ಯಾರ್ದೋ ನಂಬರ್ ತೊಗೊಂಡು ಸೈಕಲ್ ರವಿ ನಂಬರ್ ಹಾಕಿದ್ರು. ಟಿವಿದಾಗ ನೀವು ಮೊಬೈಲ್ದಾಗ ಈಗ ಏನೋ ಟ್ರೂ ಕಲರ್ ಹಾಕಿಬಿಟ್ರೆ ಅದು ಯಾರ ನಂಬರ್ ಅಂತ ಗೊತ್ತಾಗ್ಬಿಡ್ತದೆ. ಸಚ್ಚಿದಾನಂದ ನಂಬರ್ ಹೋಗಿ ಸೈಕಲ್ ರವಿ ನಂಬರ್ ಆಗಿತ್ತು. ಸುವರ್ಣ ನ್ಯೂಸ್ ವರದಿಗೆ ಎಂ ಬಿ ಪಾಟೀಲ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮೋಸಗಾರನ ದೂರಿಗೆ ಸಿಬಿಐ ಪತ್ರ ಬರೆದಿದೆ, ನನ್ನ ಪಾತ್ರ ಏನಿಲ್ಲ ಅಂತಿದ್ದಾರೆ ಎಂ ಬಿ ಪಾಟೀಲ್. ಸುವರ್ಣ ನ್ಯೂಸ್ ವರದಿಗೆ ಎಂ ಬಿ ಪಾಟೀಲ್ ಸ್ಪಷ್ಟನೆ, ದೂರುದಾರ ವಿನೋದ್ ನಾಯಕ್ ಮೋಸಗಾರ. ವಿನೋದ್ ದೂರನ್ನ ಆಧರಿಸಿ ಸಿಬಿಐ ಪತ್ರ ಬರೆದಿದೆ, ನನ್ನ ಪಾತ್ರ ಇದರಲ್ಲಿ ಏನಿಲ್ಲ ಅಂತಿದ್ದಾರೆ ಎಂ ಬಿ ಪಾಟೀಲ್.
ಸುವರ್ಣ ನ್ಯೂಸ್ ವರದಿಗೆ ಎಂಬಿ ಪಾಟೀಲ್ ಸ್ಪಷ್ಟನೆ. ದೂರುದಾರ ವಿನೋದ್ ನಾಯಕ್ ಒಬ್ಬ ಮೋಸಗಾರ, ಆತ ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಸಿಬಿಐ ಪತ್ರ ಬರೆದಿದೆ. ವಿನೋದ್ ದೂರನ್ನ ಆಧರಿಸಿ ಸಿಬಿಐ ಪತ್ರ ಬರೆದಿದೆ. ನನಗೆ ಎಲ್ಲರ ಬಗ್ಗೆ ಕೂಡ ಗೌರವ ಇದೆ, ವಾಲ್ಮೀಕಿಗಳ ಬಗ್ಗೆ ಕೂಡ ಗೌರವ ಇದೆ. ಉಮೇಶ್ ಜಾಧವ್ ನನ್ನ ಫ್ರೆಂಡ್, ಅಂತಹದ್ದೇನೂ ಕೂಡ ನಡೆದಿಲ್ಲ, ಅವರ ಬಗ್ಗೆ ಈಗ ನಾನು ಮಾತನಾಡಲ್ಲ ಅಂತಿದ್ದಾರೆ ಎಂಬಿ ಪಾಟೀಲ್. ಮೈತ್ರಿ ಸರ್ಕಾರದ ವಿರುದ್ಧ ಮಾತನಾಡಿದವರ ಮೇಲೆ ಸುಳ್ಳು ಕೇಸನ್ನ ದಾಖಲಿಸಿ ತನಿಖೆ ನಡೆಸಿ ಎನ್ನುವಂತಹ ಆದೇಶವನ್ನ ಆಗ ಗೃಹ ಸಚಿವರಾಗಿದ್ದಂತಹ ಎಂಬಿ ಪಾಟೀಲ್ ಕೊಟ್ಟಿದ್ರು ಅಂತ ಆರೋಪಿಸಿ ದೂರನ್ನ ಕೊಟ್ಟಿದ್ರು ವಿನೋದ್ ನಾಯಕ್. ಇದೇ ವಿಚಾರವನ್ನ ಸುದ್ದಿಯನ್ನ ಪ್ರಸಾರ ಮಾಡಿತ್ತು ಸುವರ್ಣ ನ್ಯೂಸ್. ಈ ಸುದ್ದಿಗೆ ಈಗ ಮಾಜಿ ಸಚಿವರು ಪ್ರತಿಕ್ರಿಯಿಸಿದ್ದಾರೆ. ವಿನೋದ್ ನಾಯಕ್ ಒಬ್ಬ ಸುಳ್ಳುಗಾರ, ಮೋಸಗಾರ, ಆತನ ದೂರನ್ನ ಆಧರಿಸಿ ಈಗ ಸಿಬಿಐ ಪತ್ರ ಬರೆದಿದೆ ಅಂತ ಸುವರ್ಣ ನ್ಯೂಸ್ ವರದಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಂಬಿ ಪಾಟೀಲ್ ಸಂಚಿನ ಬಗ್ಗೆ ವಿನೋದ್ ಎದುರು ಒಬ್ಬ ಐಸಿಎಸ್ ಅಧಿಕಾರಿ ಬಾಯ್ಬಿಟ್ಟಿದ್ರಂತೆ. ಜೈಲುವಾಸ ಅನುಭವಿಸಿ ಬಂದಂತಹ ವಿನೋದ್ ನಾಯಕ್ ಹೋರಾಟಕ್ಕೆ ಮುಂದಾಗಿದ್ದು ಈ ಬಗ್ಗೆ 7 ಸಂಸ್ಥೆಗಳಿಗೆ ದೂರನ್ನ ಕೊಟ್ಟಿದ್ರು. ಆ ದೂರನ್ನ ಆಧರಿಸಿ ಈಗ ಸಿಬಿಐ ಪತ್ರವನ್ನ ಬರೆದಿದೆ. ತನಿಖೆ ನಡೆಸಿ ವರದಿ ಕೊಡುವಂತೆ ಡಿಜಿ ಐಜಿಪಿಗೆ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಈ ವಿಚಾರವಾಗಿ ಪ್ರತಿಕ್ರಿಯಿಸಿರುವಂತಹ ಎಂಬಿ ಪಾಟೀಲ್, ತನಿಖೆ ಮಾಡಲಿ, ಸಹಕರಿಸುವೆ, ಸಿಬಿಐ ಪತ್ರಕ್ಕೆ ನನ್ನ ಕಾನೂನು ತಂಡ ಉತ್ತರಿಸಲಿದೆ ಎಂದಿದ್ದಾರೆ ಎಂಬಿ ಪಾಟೀಲ್. ವಾಲ್ಮೀಕಿ ಸ್ವಾಮೀಜಿ ಬಗ್ಗೆ ನನಗೆ ಗೌರವ ಇದೆ. ವಿನೋದ್ ನಾಯಕ್ ಒಬ್ಬ ಮೋಸಗಾರ, ಸಂಸದ ಉಮೇಶ್ ಜಾಧವ್ ನನ್ನ ಫ್ರೆಂಡ್, ಹಾಗೆ ಸ್ವಾಮೀಜಿಗಳ ಬಗ್ಗೆ ಕೂಡ ನನಗೆ ಅಪಾರ ಗೌರವ ಇರುವಂತದ್ದು. ಒಬ್ಬ ಮೋಸಗಾರ ಕೊಟ್ಟಂತಹ ದೂರನ್ನ ಆಧರಿಸಿ ಈಗ ನನಗೆ ಪತ್ರ ಬರೆದಿದ್ದಾರೆ. ಸಿಬಿಐ ಪತ್ರಕ್ಕೆ ನನ್ನ ಕಾನೂನು ತಂಡ ಉತ್ತರಿಸಲಿದೆ ಅಂತ ಸುವರ್ಣ ನ್ಯೂಸ್ ವರದಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಮಾಜಿ ಸಚಿವ ಎಂಬಿ ಪಾಟೀಲ್. ಬೆಳಗಿನಿಂದಲೂ ಕೂಡ ಈ ಸುದ್ದಿಯನ್ನ ಪ್ರಸಾರ ಮಾಡಿತ್ತು ಸುವರ್ಣ ನ್ಯೂಸ್. ದೂರುದಾರ ವಿನೋದ್ ನಾಯಕ್ ದೂರಿನ ಅನ್ವಯ ಅದು ಏನೇನು ಅಂಶಗಳಿವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿತ್ತು ಸುವರ್ಣ ನ್ಯೂಸ್. ಈಗ ಯಾವುದೇ ತನಿಖೆಯನ್ನು ಮಾಡಲಿ ಸಹಕರಿಸುವೆ ಎಂದಿದ್ದಾರೆ ಎಂಬಿ ಪಾಟೀಲ್. ಸುವರ್ಣ ನ್ಯೂಸ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ದೂರುದಾರ ವಿನೋದ್ ನಾಯಕ್ ಒಬ್ಬ ಮೋಸಗಾರ, ಆತ ಕೊಟ್ಟಂತಹ ದೂರಿನ ಅನ್ವಯ ಈಗ ಪತ್ರ ಬಂದಿದೆ. ಆ ಪತ್ರಕ್ಕೆ ಈಗ ನಮ್ಮ ಕಾನೂನು ತಂಡ ಉತ್ತರಿಸುತ್ತೆ, ಜೊತೆಗೆ ಎಲ್ಲ ತನಿಖೆಗೂ ನಾನು ಸಹಕರಿಸ್ತೇನೆ, ಬೇಕಾದಷ್ಟು ತನಿಖೆ ಮಾಡಲಿ ನಾನು ಸಹಕರಿಸ್ತೇನೆ ಎಂದಿದ್ದಾರೆ ಎಂಬಿ ಪಾಟೀಲ್. ಸುವರ್ಣ ನ್ಯೂಸ್ ವರದಿಗೆ ಪ್ರತಿಕ್ರಿಯಿಸಿದ್ದಾರೆ ಎಂಬಿ ಪಾಟೀಲ್. ಎಸ್, ಸ್ವತಃ ಎಂಬಿ ಪಾಟೀಲ್ ಅವರು ನಮ್ಮ ಜೊತೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಎಂಬಿ ಪಾಟೀಲ್ ಅವರೇ ನಮಸ್ಕಾರ. ಎಂಬಿ ಪಾಟೀಲ್ ಅವರೇ, ಈಗ ತಮ್ಮ ಬಗ್ಗೆ ಕೇಳಿಬಂದಂತಹ ಆರೋಪ, ವಿನೋದ್ ನಾಯಕ್ ಅನ್ನೋರು ಕೊಟ್ಟಂತಹ ದೂರು, ತಮಗೆ ಈಗ ಪತ್ರ ಬಂದಿದೆಯಾ? ನಮಸ್ಕಾರ ಹೇಳಿ ಸರ್. ತಮಗೆ ಈಗ ವಿನೋದ್ ನಾಯಕ್ ಎನ್ನುವಂತಹ ಒಬ್ಬ ಇಂಜಿನಿಯರ್ ಕೊಟ್ಟಂತಹ ದೂರಿನ ಅನ್ವಯ ಸಿಬಿಐ ತನಿಖೆ ನಡೆಸಿ ವರದಿ ಕೊಡಿ ಅಂದಿದೆ ಡಿಜಿ ಐಜಿಪಿ ಅವರಿಗೆ ಪತ್ರ ಬಂದಿದೆ. ಈಗ ತಾವು ಈ ವಿಚಾರವಾಗಿ ಟಿವಿಯಲ್ಲಿ ಹಾಕಿದ ಮೇಲೆ ನೋಡಿ, ನಿಮ್ಮ ಟಿವಿಯಲ್ಲಿ ಹಾಕಿದ್ಮೇಲೆ ನಾನು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳಕ್ಕೆ ಪ್ರಯತ್ನ ಮಾಡಿದೆ. ಹಿಂದೆ ನಾನು ಗೃಹ ಸಚಿವನಿದ್ದಾಗ ವಿಜಯಪುರ ಬಾಗಲಕೋಟು ಕೆಲವು ಜನ ವಿದ್ಯಾರ್ಥಿಗಳು ITI ಕಲಿತಂಥವರು ನಿಮ್ಮ ಲೈನ್ಮನ್ ಆಗಿ ಬೆಸ್ಕಾಮ್ನಲ್ಲಿ ಸಿಲೆಕ್ಟ್ ಆಗಿರುವಂಥವ್ರು. ತದನಂತರ ಇವರು ITIದವರು ITI ಸರ್ಟಿಫಿಕೇಟ್ಸ್ ಬಲ್ಲಿ ಜಾಯ್ನ್ ಆದಂಥವ್ರು. ಇವರ ITI ಸರ್ಟಿಫಿಕೇಟ್ಸು ಸರಿ ಇಲ್ಲ ಅಂಥೇಳಿ ಬಹುಶಃ ಅಲ್ಲಿ ITIs ಸರ್ಟಿಫಿಕೇಟ್ಸ್ನಲ್ಲಿ ಗೊಂದಲ ಇದ್ರಿಂದಮೇಲೆ ಮಾರ್ಕ್ಸ್ ಕಾರ್ಡ್ ಮತ್ತು ತೆಗೆದಾಕಿದ್ದಾರೆ. ಅವರಿಗೆ ಯಾರು ಇವ್ರನ್ನ ರೆಗ್ಯುಲರೈಸ್ ಮಾಡ್ತೀವಿ ಅಂಥೇಳಿ ಒಬ್ಬನು ಬಡಿಗೇರು, ಒಬ್ಬ ವಿನೋದ ನಾಯಕ ಏನು ಹೇಳ್ತಾ ಇದ್ದಾರಲ್ಲ ವಿನೋದ್ ನಾಯಕ, ಅವ್ರಿಗೆ ಹತ್ರ ದುಡ್ಡು ತಗೊಂಡಿದ್ದಾರೆ. ಆ ಮೂರು ಜನ ಹತ್ರ ದುಡ್ಡು ತಗೊಂಡಿದ್ದಾರೆ. ತಮಗೆ ಗೊತ್ತಾ ಸರ್ ವಿನೋದ್ ನಾಯಕ್ ಅವರು? ತಮಗೆ ಗೊತ್ತಾ ಅವರು? ನನ್ನ ಹತ್ರ ಬಂದಾಗ ನಾನು ನಮ್ಮ PSಗೆ ರೆಫರ್ ಮಾಡಿದ್ದೀನಿ. ನಮ್ಮ PS ಅವರು ಅಲ್ಲಿ SPಗೆ ಫೋನ್ ಮಾಡಿ ಹೇಳಿದ್ರೆ, ನೋಡಿ ಹಿಂಗೆ ಏನಾದ್ರು ಮೋಸ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ, ಅವ್ರದ್ದು ಏನಿದೆ ಕೇಳಿ ಅಂತೇಳಿ SP ಅವರು ಕೇಳಿ ಲೆಟ್ ಮಿ ಕಂಪ್ಲೀಟ್. ಮುಂದೆ ಏನಾಗಿದೆ, ಅವ್ರಿಗೆ ಅಲ್ಲಿ ಹೋದ್ಮೇಲೆ SP ಅವರು ಅಲ್ಲಿ ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ವಿನೋದ್ ನಾಯಕನ ಮೇಲೆ, ಆ ಬಡಿಗೇರ ಮೇಲೆ ಕಂಪ್ಲೇಂಟ್ ಆಗಿದೆ, ಎಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದಾರೆ ಅಂತೇಳಿ.
ಕಂಪ್ಲೇಂಟ್ ಆದ್ಮೇಲೆ ಮುಂದೆ ಅದೇನೇನೋ ಆಗಿದೆ ನನಗೆ ಗೊತ್ತಿಲ್ಲ, ಅದು ಎಸ್ ಪಿ ಅವ್ರಿಗೆಲ್ಲ ಗೊತ್ತಲ್ಲಿ. ಆಮೇಲೆ ಆ ವಿನೋದ್ ನಾಯಕ್ ಒಂದು ಪತ್ರ ಈಗ ನನಗೆ ಆನ್ಲೈನ್ ಬಂತು, ಈಗ ನಾನು ನೋಡಿದೆ. ಯಾವನು ಅವನಿದಾನಲ್ಲ, ಇವನು ಚೀಟಿಂಗ್ ಮಾಡಿದಂತ ಅವನದಾನಲ್ಲ, ಅವನು ಒಂದೇನೋ ಒಂದು ಪ್ರೈಮ್ ಮಿನಿಸ್ಟರ್ ಲೆಟರ್ ಬರೆದಿದ್ದಾನೆ ಅಂತ ನೋಡಿದೆ. ಅದರಲ್ಲಿ ಲಾಸ್ಟ್ ಪ್ಯಾರಾಗ್ರಾಫ್ ನೋಡ್ತೀನಿ, ಆ ವಿನೋದ್ ನಾಯಕ್ ಯಾರು ಅಂತ ನನಗೆ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ನನಗೂ ಗೊತ್ತಾಯ್ತು ಅವನನ್ನು ಬಿಜಾಪುರ ಜಿಲ್ಲೆ ಇದವನು ಅಂತೇಳಿ ಈಗ ಅವನ ತನ್ನ ಅವನ ಲೆಟರ್ನಲ್ಲೇ ಬರೆದಿದ್ದಾನೆ. ಅವನು ಇವ್ರಿಗೇನು ಮೋಸ ಮಾಡಿದಾನೆ, ಇವ್ರು ಮೋಸಗೊಂಡಿದ್ದಾರೆ, ಇವರು ಅವರು ಅವ್ರ ಮಧ್ಯೆ ಇರುವಂತದ್ದು ಅದು ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಅವನ ಇದರಲ್ಲಿ ಒಂದು ಲಾಸ್ಟ್, ಅವನು ಏನು ಅಂತ ಒಬ್ಬ ಒಳ್ಳೆ ಮನುಷ್ಯ ಏನು ಚೀಟ್ ಮಾಡಿದಾನಲ್ಲ, ಅವನ ಮನುಷ್ಯನ ಲೆಟರ್ ಅದರಲ್ಲಿ ಹಾಕ್ತಾನೆ, ನಾನು ಲಂಬಾಣಿ ಸ್ವಾಮೀಜಿ ಅವ್ರಿಗೆ ಬೈದೆ, ನಾನು ಇವ್ರಿಗೆ ಯಾರಿಗೆ ಬೈದೆ, ನಾನು ಈ ಜಾತಿ ನಿಂದನೆ ಮಾಡಿದೆ ಮಾಡಿದಾರೆ ಅಂತೇಳಿ ಎಸ್ ಪಿ ಇವನಿಗೆ ಹೇಳಿದ್ರಂತೆ. ಅಂತವ್ರನ್ನ ನೀವು ಇದನ್ನ ಇಟ್ಕೊಂಡು ನೀವು ಈ ತರ ನಿಮ್ಮ ಚಾನೆಲ್ ನಲ್ಲಿ ಪ್ರಸಾರ ಮಾಡ್ತಾ ಇರೋದು ಬಹಳ ತಪ್ಪು. ಇದನ್ನ ನೀವು ಅದನ್ನ ಸಿ ಬಿ ಐ ಕಾಗ್ನಿಜೆನ್ಸ್ ತಗೊಂಡಿದ್ರೆ ಲೆಟ್ ಸಿ ಬಿ ಐ ಎನ್ಕ್ವೈರಿ ಅಬೌಟ್ ಇಟ್. ಅವರು ಎಸ್ ಪಿ ಉತ್ತರ ಕೊಡ್ತಾರೆ, ಏನೇನಿದೆ, ಏನೇನು ಮೋಸ ಆಗಿದ್ದಾರೆ, ಯಾರಿಗೆ ಅವ್ರು ಮೋಸ ಮಾಡಿದ್ದಾರೆ, ಯಾರು ಮೋಸಗೊಂಡಿದ್ದಾರೆ, ಏನಿದೆ ಅಂತ ಹೇಳ್ತಾರೆ. ಮೈತ್ರಿ ಸರ್ಕಾರದ ವಿರುದ್ಧ ಮಾತನಾಡಿದವರ ಹಿಟ್ ಲಿಸ್ಟ್ ಮಾಡಿದ್ರಿ ಅಂತ ವಿನೋದ್ಗೆ ಎಸ್ ಪಿ ಒಬ್ರು ಹೇಳಿದ್ರಂತೆ. ಒಬ್ಬ ಐ ಪಿ ಎಸ್ ಅಧಿಕಾರಿ ಎದುರು ವಿನೋದ್ ಎದುರು ಬಾಯಿ ಬಿಟ್ಟಿದ್ದಾರಂತೆ ಈ ವಿಚಾರವಾಗಿ. ನಿಜಾನ ಹಾಗಿದ್ರೆ ಇದು ನಾವು ಹೇಳ್ತಿರೋದಲ್ಲ ಸರ್, ಈ ಬಗ್ಗೆ ಹೈಕೋರ್ಟ್ ನಲ್ಲಿ ನಿನ್ನೆ ಪ್ರಸ್ತಾಪ ಕೂಡ ಆಗಿದೆ. ನೋಡಿ, ಫಸ್ಟ್ ಆಫ್ ಈ ವಿನೋದ್ ನಾಯಕ್ ಒಬ್ಬ ಫ್ರಾಡ್. ಫಸ್ಟ್ ರೈಟ್ ಅಂಡರ್ಸ್ಟ್ಯಾಂಡ್, ಫಸ್ಟ್ ಯು ಅಂಡರ್ಸ್ಟ್ಯಾಂಡ್ ದಿಸ್ ವಿನೋದ್ ನಾಯಕ್ ಇಸ್ ಅ ಫ್ರಾಡ್. ಓಕೆ, ಇವನು ಮೋಸ ಮಾಡಿದವನು, ಚೀಟ್ ಮಾಡಿದವನು. ಕೇಳಿ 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 ಮಾ ಕೇಳಿ ಪ್ಲೀಸ್. ಫ್ರಾಡ್ ಅವನು, ಅವನು ಮುಂದೆ ಎಸ್ ಪಿ ಹೇಳಿದಾರ ಬಿಟ್ಟಿದಾರ ಅನ್ನೋದು ಎಸ್ ಪಿ ಅವರಿಗೆ ಕೇಳಬೇಕಾಗ್ತದೆ. ಏನ್ರಿ ಇವನು ಎಸ್ ಅಭಿನವ್ ನಾಯಕ್ ಸುಮ್ಮನೆ ತನ್ನ ಇದನ್ನ ಸೇವ್ ಮಾಡ್ಕೊಳಕ್ ಬಹುಶಃ ಯಾರು ದುಡ್ಡು ಕೊಟ್ಟವ್ರು ಬೆನ್ನತ್ತಿರ್ಬೇಕು ಇವನಿಗೆ, ಯಾರು ಅಡ್ವೊಕೇಟ್ಸ್ ಇಟ್ಕೊಂಡು ಇಂಥ ಇಂಥ ಮೂಡಸ ಪಪರಂಡಿ ಇದು ಮಾಡಿರ್ಬೋದು. ಆ ಎಸ್ ಪಿ ಅವರು ಇಂಥದ್ದು ಹೇಳಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಎಸ್ ಪಿ ಅವ್ರಿಗೆ ನಾವು ಹಿಟ್ ಲಿಸ್ಟ್ ಮಾಡಿಲ್ಲ. ನನಗೆ ಎಲ್ಲಾ ಸ್ವಾಮಿಗಳ ಬಗ್ಗೆ, ಉಮೇಶ್ ಜಾಧವ್ ಅವ್ರು ಕೂಡ ನನ್ನ ಸ್ನೇಹಿತರು, ಏನು ಉಮೇಶ್ ಜಾಧವ್ ಅವರು ನನ್ನ ಸ್ನೇಹಿತರು, ಲಂಬಾಣಿ ಸ್ವಾಮಿಗಳು ನನ್ನ ಸ್ನೇಹಿತರು, ನಮ್ಮ ಗುರು ನಮ್ಮ ಸ್ನೇಹಿತರು, ಇದೆಲ್ಲಾನು ಸುಮ್ಮನೆ ಅವನು ಬೋಗಸ್ ಆಗಿ ಬರ್ದಿದ್ದಾನೆ ಇದನ್ನ. ಅದು ಎಸ್ ಪಿ ಅವ್ರಿಗೆ ಕೇ ಬಿಡಿಲ್ಲ. ಎಸ್ ಪಿ ಅವ್ರು ಕೇಬಿಟ್ರೆ, ಯಾರು ಮೋಹನ್ ಬಾಬು ಅಂತ ಎಸ್ ಪಿ ಇದಾರೆ, ಅವ್ರು ಕೇಬಿಟ್ರೆ ಹೇಳ್ತಾರೆ ಅದು ಸತ್ಯ ಇದಾರಪ್ಪ, ಹಿಂಗಿನ ನಿಮ್ಗೆ ಹಿಟ್ ಲಿಸ್ಟ್ ಕೊಟ್ಟಿದ್ರ, ಯಾರಿಗೆ ಸೂಪರ್ವೈಸ್ ಮಾಡಕ್ ಕೊಟ್ಟಿದ್ರ. ಆಮೇಲೆ ಇನ್ನೊಂದು ತಿಳ್ಕೊಂಬಿಡಿ, ನಾನು ಗೃಹ ಸಚಿವನಿದ್ದಾಗ ನನ್ನ ಹತ್ರ ಇಂಟೆಲಿಜೆನ್ಸ್ ನನ್ನ ಹತ್ರ ಇರಲಿಲ್ಲ. ಇಂಟೆಲಿಜೆನ್ಸ್ ಇರುವಂತದ್ದು ಮುಖ್ಯಮಂತ್ರಿಗಳ ಕಡೆ, ಇಂಟೆಲಿಜೆನ್ಸ್ ಮುಖ್ಯಮಂತ್ರಿಗಳ ಕಡೆ ಇರ್ತದೆ. ನಾನು ಯಾರ ಮೇಲೆ ನಿಗಾ ವಹಿಸುವಂತದ್ದು ಈ ಅಧಿಕಾರ ನನಗಿಲ್ಲ. ದಟ್ ಇಸ್ ವಿತ್ ದ ಚೀಫ್ ಮಿನಿಸ್ಟರ್. ಈ ಪ್ರಕರಣದ ಬಗ್ಗೆ ನಿಮ್ಮ ಮುಂದಿನ ನಡೆ ಏನು ಸರ್? ಹಾಗಿದ್ರೆ ನನಗೆ ಯಾರ ಮೇಲೆ ನಿಗಾ ಇಡುವಂತದ್ದು ಅವಶ್ಯಕತೆ ಇದಿರಲಿಲ್ಲ, ಅಂತ ಕೆಲಸ ನಾನು ಮಾಡಕ್ ಹೋಗಿಲ್ಲ. ಇದು ಇಸ್ ದ ಟೋಟಲ್ ಬೋಗಸ್ ಕೇಸ್. ಪ್ಲೀಸ್ ಎನ್ಕ್ವೈರಿ ದ ಎಸ್ ಪಿ, ಎನ್ಕ್ವೈರಿ ಕೇಳ್ಕೊಡಿ. ನನಗೆ ಬರಲಿಲ್ಲ. ನನಗೆ ಈಗ ಅದು ಎಸ್ ಅವರು ಸಿ ಬಿ ಐ ಅವ್ರು ಏನೋ ಕೊಟ್ಟಿದ್ದಾರೆ, ಇದು ಮಾಡಿದಾರೆ ಅಂತ ಹೇಳ್ತಾರಲ್ಲ, ಲೆಟ್ ಸಿ ಬಿ ಐ ಎನ್ಕ್ವೈರ್ ದಟ್. ಆ ಎಸ್ ಪಿ ಅವ್ರು ಕೇಳ್ಕೊಡಿ. ಇದು ಈಗ ಇದು ವಿನೋದ್ ನಾಯಕ್ ಅಂಡ್ ಎಸ್ ಪಿ, ಇದು ಇದ್ರ ಮಧ್ಯೆ ಇರುವಂತದ್ದು. ಇದು ವಿನೋದ್ ನಾಯಕ್ ಮುಂದೆ ಎಸ್ ಪಿ ಮಾತಾಡಿದಾರೆ ಅಂತ ಇವತ್ತು ನೀವು ಹೇಳ್ತಾ ಇರುವಂತದ್ದು. ಆ ವಿನೋದ್ ನಾಯಕ್ಗೆ ಅದು ಎಸ್ ಪಿ ಅವ್ರು ಹೇಳಿ ಅದು ಏನಿದೆ ಅಂತ ಅನ್ನೋದು ಹೇಳಿ, ಎಸ್ ಪಿ ಅವ್ರು ಹೇಳ್ತಾರೆ. ಅದಕ್ಕೆ ನನಗೆ ಸಂಬಂಧ ಇಲ್ಲ. ಇದನ್ನು ತಮ್ಮ ಹೆಸರು ಪ್ರಸ್ತಾಪ ಆಗಿರೋದ್ರಿಂದಾಗಿ ಈಗ ಈ ಪ್ರಕರಣದ ಬಗ್ಗೆ ತಮ್ಮ ನಡೆ ಏನಾಗಿರುತ್ತೆ ಅಂತ, ತಾವೇನ್ ಮಾಡ್ತೀರಾ ಅಂತ, ತನಿಖೆ ಆಗ್ಬೋದು, ಅದಕ್ಕೆ ಸಹಕರಿಸ್ತೀರಾ, ಹೇಗೆ? ಇದರಿಂದ ಒಂದು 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 ನಾನು ಒಂದು ಹೇಳ್ತೀನಿ, ದಯವಿಟ್ಟು ತಾವು ಇದನ್ನ ಒಂದ್ ನಿಮಿಷ ಕೇಳಿ. ನಾನೇ ಇದನ್ನ ನಾನು ದಯವಿಟ್ಟು ನಾನು ಅದನ್ನ ನೋಡ್ಕೋತೀನಿ. ತನಿಖೆ ನನಗೆ ಹೆಸರೇ ಹೇಳಿಲ್ಲ ಅವನು, ಎಸ್ ಪಿ ಅಂಡ್ ವಿನೋದ್ ನಾಯಕ್. ಏನ್ರಿ ಅದು ನನಗ್ ಬರ್ಲಿ, ನನಗೇನಾದ್ರೂ ಯಾರು ಕೇಳಿದ್ರೆ ನನಗೆ ಅಧಿಕೃತ ನಾನು ಕೇಳಿದ್ರೆ ನಾನು ಹೇಳ್ತೀನಿ ಅದಕ್ಕೆ. ಆದ್ರೆ ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಇದು ಮೊದಲನೇ ಸಲ ಅಲ್ಲ, ಇದು ಎರಡನೇ ಕೇಸು ಇದು ಸುವರ್ಣದಲ್ಲಿ. ದಯವಿಟ್ಟು ನೀವು ನನಗೆ ವೆರಿಫೈ ಮಾಡ್ಕೊಳ್ ಬರ್ತೀರಿ. ಸುಮ್ಮನೆ ಇದನ್ನ ಈ ರೀತಿ ಡ್ಯಾಮೇಜ್ ಆಗುವಂತದ್ದು ನನ್ನ ಕ್ಯಾರೆಕ್ಟರ್, ನನ್ನ ಇಂಟಿಗ್ರಿಟಿಗೆ ಕ್ವಶನ್ ಆಗುವಂತದ್ದು ಆಗ್ಬಾರ್ದು. ಅಲ್ಲ ಸರ್, ಈಗ ಇದು ಹೈಕೋರ್ಟ್ ನಲ್ಲಿ ಪ್ರಸ್ತಾಪ ಆಗಿದೆ, ಹಾಗಾಗಿ ನಾವು ಈ ವಿಚಾರವನ್ನ ತಮ್ಮಲ್ಲಿ ಪ್ರಶ್ನಿಸ್ತಾ ಇರೋದು ಬಿಟ್ರೆ ಇದು ನಾವೇ ಹುಟ್ಟು ಹಾಕಿದಂತಹ ವಿಚಾರ ಅಲ್ಲ ಸರ್. ಇದು ಇರುವಂತಹ ವಿಚಾರನ ತಮ್ಮಿಂದ ಸ್ಪಷ್ಟನೆಯನ್ನ ಪಡೆದುಕೊಳ್ತಾ ಇದೀವಿ ಅಷ್ಟೇ. ಬಸವಣ್ಣ ನಾನು ನೋಡಿ, ಆಮೇಲೆ ಅವನು ಏನೇನ್ ಬರ್ತಿದ್ದ ನೋಡಿ, ಎಷ್ಟು ವರ್ಷ ಬರ್ತಿದ್ದಾನೆ ಜಾತಿ. ಹೌದು, ಅವನು ವಿನೋದ್ ನಾಯಕನ ಬಗ್ಗೆ ತಿಳ್ಕೋಬೇಕಾಗಿತ್ತಲ್ಲ, ಅವನು ಯಾರು ಏನು ಅಂತ ನಿಮಗೆ. ಅವನು ವಿನೋದ್ ನಾಯಕ್ ಯಾರು, ಅವನ ಇತಿಹಾಸ ಏನು ತಿಳ್ಕೋಬೇಕಾಗಿತ್ತಲ್ಲ ನೀವು. ಏನಾಗ್ತದೆ ಈಗ ಜಾತಿ ನಿಂದನೆ? ನಾನು ಬಸವಣ್ಣನಾಡಿನ ಬಂದಂತವನ, ನಾನು ಬಸವಣ್ಣನಾಡಿನ, ನಾನು ಸಾಮಾಜಿಕ ನ್ಯಾಯವನ್ನು ತಿಳಿಯಕ್ ಬಯಸಿದವನು, ನಾನು ಅನುಭವ ಮಂಟಪದ ಪರಿಪೂರ್ಣ ಬಂದವನು, ನಾನು ತತ್ವಗಳ ಸಿದ್ಧಾಂತ ನಂಬಿಕೆ ಇಟ್ಕೊಂಡವನು, ನಾನು
ಹೊಲಸು ಜಾತಿನಿಂದನೆ ಲಂಬಾಣಿ ಹೊಲಿಯ ಮಾದಿಗ ಏನು ಏನೇನೋ ಭಾಷೆಯನ್ನು ಪ್ರಯೋಗ ಮಾಡಿದಾನ ಅವನು. ಎಸ್ ಎಸ್ ಥ್ಯಾಂಕ್ ಯು ಎಂ ಬಿ ಪಾಟೀಲ್ ಅವರೇ ಸುವರ್ಣ ನ್ಯೂಸ್ನೊಂದಿಗೆ ಮಾತನಾಡಿದ್ದಕ್ಕೆ. ಸುವರ್ಣ ನ್ಯೂಸ್ ವರದಿಗೆ ಮಾಜಿ ಗೃಹ ಸಚಿವ ಎಂ ಬಿ ಪಾಟೀಲ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನನ್ನ ಪಾತ್ರ ಏನಿಲ್ಲ, ದೂರುದಾರ ವಿನೋದ್ ನಾಯಕ್ ಒಬ್ಬ ಮೋಸಗಾರ ಅಂತಿದ್ದಾರೆ. ಇದು ಹೈಕೋರ್ಟ್ನಲ್ಲಿ ಈ ಬಗ್ಗೆ ನಿನ್ನೆ ಪ್ರಸ್ತಾಪ ಆಗಿರುವಂಥದ್ದು. ಸ್ವತಃ ವಿನೋದ್ ಪರ ಲಾಯರ್ ನಿನ್ನೆ ಹೈಕೋರ್ಟ್ನಲ್ಲಿ ಈ ಬಗ್ಗೆ ವಿವರಿಸಿದ್ದಾರೆ. ಈ ವಿಚಾರವನ್ನ ಸುವರ್ಣ ನ್ಯೂಸ್ ಹಾಗಾಗಿಯೇ ಸುದ್ದಿ ತೆಗೆದುಕೊಂಡು ಜೊತೆಗೆ ಯಾವುದೇ ತನಿಖೆ ಮಾಡಲಿ ಸಹಕರಿಸುವೆ ಅಂತಿದ್ದಾರೆ ಎಂ ಬಿ ಪಾಟೀಲ್. ಹಾಗೇನೆ ಸುವರ್ಣ ನ್ಯೂಸ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ನನ್ನ ಪಾತ್ರ ಏನಿಲ್ಲ ಅಂತಿದ್ದಾರೆ ಎಂ ಬಿ ಪಾಟೀಲ್. ಸುವರ್ಣ ನ್ಯೂಸ್ ವರದಿಗೆ ಎಂ ಬಿ ಪಾಟೀಲ್ ಸ್ಪಷ್ಟನೆ, ದೂರುದಾರ ವಿನೋದ್ ನಾಯಕ್ ಒಬ್ಬ ಮೋಸಗಾರ ಅಂತಿದ್ದಾರೆ ಎಂ ಬಿ ಪಾಟೀಲ್. ವಿನೋದ್ ದೂರನ್ನ ಆಧರಿಸಿ ಸಿಬಿಐ ಪತ್ರ ಬರೆದಿದೆ, ಕಾನೂನು ತಂಡದಿಂದ ಉತ್ತರವನ್ನ ಕೊಡಲಾಗುತ್ತೆ. ಇದು ಎಂ ಬಿ ಪಾಟೀಲ್ ಅವರ ಸ್ಪಷ್ಟನೆ. ಸಿಬಿಐ ಪತ್ರಕ್ಕೆ ನನ್ನ ಕಾನೂನು ತಂಡ ಉತ್ತರಿಸಲಿದೆ ಎಂದ ಸುವರ್ಣ ನ್ಯೂಸ್ ವರದಿಗೆ ಸ್ಪಷ್ಟನೆ ನೀಡಿದ್ದಾರೆ ಎಂ ಬಿ ಪಾಟೀಲ್. ಜೊತೆಗೆ ವಾಲ್ಮೀಕಿ ಸ್ವಾಮೀಜಿಗಳ ಬಗ್ಗೆ ನನಗೆ ಗೌರವ ಇದೆ, ಉಮೇಶ್ ಜಾಧವ್ ನನ್ನ ಸ್ನೇಹಿತ ಅಂದಿದ್ದಾರೆ ಎಂ ಬಿ ಪಾಟೀಲ್. ಜೊತೆಗೆ ಇಂಟೆಲಿಜೆನ್ಸ್ ನನ್ನ ಬಳಿ ಇರಲಿಲ್ಲ, ಅದು ಮುಖ್ಯಮಂತ್ರಿಗಳ ಬಳಿ ಇತ್ತು ಅನ್ನುವಂತಹ ಸ್ಪಷ್ಟನೆ ಎಂ ಬಿ ಪಾಟೀಲ್. ಎಲ್ಲಾ ಜಾತಿ ಸಮಾಜದ ಬಗ್ಗೆ ನನಗೆ ಗೌರವ ಇದೆ, ತನಿಖೆ ಮಾಡಲಿ ಸಹಕರಿಸುವೆ ಅಂತಿದ್ದಾರೆ ಎಂ ಬಿ ಪಾಟೀಲ್. ಸುವರ್ಣ ನ್ಯೂಸ್ನ ವರದಿಗೆ ಎಂ ಬಿ ಪಾಟೀಲ್ರ ಸ್ಪಷ್ಟನೆ ಇದು.